ಒಳ್ಳೆ ಕೆಲಸ ಮಾಡಿದ್ರೆ ಅಭಿಮಾನ ಸಿಗೋದು, ಹಗಲು ದರೋಡೆ ಮಾಡಿದ್ರೆ ಎಲ್ಲಿ ಸಿಗುತ್ತೆ, ಸ್ವಲ್ಪ ಒಳ್ಳೇದು ಮಾಡಿದ್ರೆ ನಾನು ಇಲ್ಲೇಕೆ ಇರ್ತೀನಿ ಎಂದು ಪರೋಕ್ಷವಾಗಿ ಡಾಕ್ಟರ್ ಸುಧಾಕರ್ ಅವರ ಬಗ್ಗೆ ಶಾಸಕ ಪ್ರದೀಪ್ ಈಶ್ವರ್ ವ್ಯಂಗ್ಯವಾಡಿದ್ದಾರೆ. ನನ್ನಂತ ಅನಾಥ ಹುಡುಗನಿಗೆ ಟಿಕೆಟ್ ಕೊಟ್ಟು ವಿಧಾನಸೌಧಕ್ಕೆ ಬರುವಂತೆ ಮಾಡಿದೆ ಅಂದ್ರೆ ಕಾಂಗ್ರೆಸ್ ಪಕ್ಷದ ಸಾಮಾಜಿಕ ನ್ಯಾಯಕ್ಕೂ ಐಡಿಯಾಲಜಿಗೆ ತಂದ ಗೆಲುವು ಇದು. ನಮ್ಮ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಧನ್ಯವಾದ ಸಲ್ಲಿಸ್ತೇನೆ. ಒಳ್ಳೆ ಕೆಲಸ ಮಾಡಿದ್ರೆ ಅಭಿಮಾನ ಸಿಗೋದು, ಹಗಲು ದರೋಡೆ ಮಾಡಿದ್ರೆ ಎಲ್ಲಿ ಸಿಗುತ್ತೆ, ಸ್ವಲ್ಪ ಒಳ್ಳೇದು ಮಾಡಿದರೆ ನಾನು ಇಲ್ಲೇಕೆ ಇರ್ತಿದ್ದೆ ಎಂದು ಪರೋಕ್ಷವಾಗಿ ಡಾಕ್ಟರ್ ಸುಧಾಕರ್ ವಿರುದ್ಧ ಕಿಡಿಕಾರಿದ್ದಾರೆ. ಚಿಕ್ಕಬಳ್ಳಾಪುರವನ್ನು ಮಾದರಿ ಕ್ಷೇತ್ರ ಮಾಡ್ತೀನಿ, ನನ್ನ ಕ್ಷೇತ್ರದಲ್ಲಿ 14 ಸರ್ಕಾರಿ ಶಾಲೆಗಳಿವೆ, 9ನೇ ಕ್ಲಾಸ್ನಿಂದ ನೀಟ್ ಮತ್ತು IIT ಫೌಂಡೇಶನ್ ಸರ್ಕಾರಿ ಶಾಲೆಯಲ್ಲಿ ಶುರು ಮಾಡ್ತೀನಿ. ಈಗ 9ನೇ ತರಗತಿಯಲ್ಲಿ 1000 ಮಕ್ಕಳಿದ್ದಾರೆ ಅಂತ ಹೇಳಿದ್ರು. ಇದೇ ವೇಳೆ ನಾನು ದ್ವೇಷ ರಾಜಕಾರಣ ಮಾಡೋದಿಲ್ಲ, ನಮ್ಮ ಸರ್ಕಾರ ಯಾವ ಸ್ಟ್ಯಾಂಡ್ ತೆಗೆದುಕೊಳ್ಳುತ್ತೋ ಗೊತ್ತಿಲ್ಲ, ನನ್ನ ಮೇಲೆ 20 ಕೇಸ್ ಹಾಕಿದ್ದಾರೆ, ಅವರಾಗೆ ಅವರು ಹಾಕಿಸ್ಕೊಂಡರೆ ನಾನು ಜವಾಬ್ದಾರನಲ್ಲ. ಪ್ರತಿದಿನ 6ರಿಂದ 9ರ ತನಕ ಸಂಜೆ, ಹಾಗೆ 6ರಿಂದ 9ರ ಮನೆ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಬೆಳಗ್ಗೆ 6ರಿಂದ 9 ಗಂಟೆ, ಸಂಜೆ 6ರಿಂದ 9 ಗಂಟೆ. ಪ್ರದೀಪ್ ಈಶ್ವರ್ ಏನನ್ನ ರೆವಲ್ಯೂಷನ್ ಮಾಡ್ತಾವ್ರೆ ಅಲ್ಲ ನೋಡ್ಬೇಕು. ಇದೇ ಸ್ಪಿರಿಟ್ ಮುಂದುವರೆದ್ರೆ ನಿಜಕ್ಕೂ ಕೂಡ ಮಾದರಿ ಶಾಸಕ ಆಗೋದ್ರಲ್ಲಿ ಡೌಟೇ ಇಲ್ಲ. ಹೌದು, ಯಾಕೆ ಬೆಳಗ್ಗೆ 6ರಿಂದ 9 ಗಂಟೆ, ರಾತ್ರಿ ಸಂಜೆ 6ರಿಂದ 9 ಗಂಟೆ, ಅಲ್ಲಿ 6 ಅವರ್ಸ್ ಅವರೇ ಊರುಗಳಿಗೆ ಹೋಗ್ತಿದ್ದಾರೆ, ಮನೆಗಳಿಗೆ ಹೋಗ್ತಾ ಇದಾರೆ. ಸದ್ಯಕ್ಕೆ ಅದು ನಡೀತಾ ಇದೆ. ಬೆಳಗ್ಗೆ ಎದ್ದು ಯಾವ್ದೋ ಒಂದು ಮೊದಲು ಹೇಳಿರ್ತಾರೆ ಮನೆಗೆ ಈ ಒಂದು ಊರಿಗೆ ಬರ್ತೀನಿ ಅಂತ. ಹೌದು, ಅಲ್ಲಿ ಹೋಗಿ ಏನು ಸಮಸ್ಯೆಗಳಿದಾವೆ, ಏನ್ ತೊಂದರೆ ಇದೆ ಎಲ್ಲವೂ ಕೂಡ ಪಾಯಿಂಟ್ ಔಟ್ ಮಾಡ್ತಿದ್ದಾರೆ, ಬರ್ಕೊಳ್ತಾ ಇದಾರೆ ಅವ್ರ ಪಿ ಎಗೆಲ್ಲ ಹೇಳಿ. ಸೊ ಸಾಧ್ಯ ಆದ್ರೆ ಅಲ್ಲೇ ಸಾಲ್ವ್ ಮಾಡ್ತಿದ್ದಾರೆ. ಸೊ ಒಬ್ಬ ಎಂ ಎಲ್ ಎ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದಾರೆ. ಬದಲಾಗುತ್ತೆ ಹೆಂಗ್ ಎಂ ಎಲ್ ಎ ಸುಧಾಕರ್ ಅವರನ್ನ ಸೋಲ್ಸಿ ರಾಜಕಾರಣ ಮಾಡೋದು ಅಷ್ಟು ಸುಲಭ ಏನಲ್ಲ. ಸೊ ಅದಕ್ಕೆ ಸುಧಾಕರ್ ಅವರು ಇವ್ರ ಮೇಲೆ ತುಂಬಾ ಕೇಸ್ ಹಾಕಿದ್ರು, ಅದನ್ನ ಹೇಳಿದ್ರು 20 ಕೇಸ್ ಇಲ್ಲ ನನ್ನ ಮೇಲೆ ಅಂತ. ಬಟ್ ನಾನಾಗ ನಾನು ಸುಧಾಕರ್ ಮೇಲೆ ಕೇಸ್ ಹಾಕಲ್ಲ, ಅವರಾಗ ಅವ್ರು ಹಾಕ್ಸ್ಕೊಂಡ್ರೆ ನಾನೇನ್ ಮಾಡಕ್ ಆಗಲ್ಲ ಅಂತ ಟಾಂಗ್ ಕೊಟ್ಟಿದ್ದೆ, ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸಖತ್ ಮಾತಾಡ್ತಾರೆ ಮಾತ್ರ ಪ್ರದೀಪ್ ಈಶ್ವರ್ ಆ ಮಾತಿನಂತೆ ಕೆಲಸ ಆದ್ರೆ ನಿಜಕ್ಕೂ ಕೂಡ ಒಬ್ಬ ಮಾದರಿ ಎಂ ಎಲ್ ಎನ ನೋಡಬಹುದು ನಾವು ಚಿಕ್ಕಬಳ್ಳಾಪುರಕ್ಕೆ. ಕೆಲಸ ಮಾಡ್ತಿದ್ದಾರೆ, ಅದು ರಿಸಲ್ಟ್ ಆಗ್ಬೇಕಷ್ಟೇ. ಮುಂದಕ್ಕೆ ಹೋಗೋಣ. ಎಸ್ ತೊಳಿ.